ಹಾಯ್ ನಮಸ್ಕಾರ ರೀ ಎಲ್ಲರಿಗೂ. ಭಾಳ ದಿವಸದ ಮೇಲೆ ನಾನು ಒಂದು ವಿಡಿಯೋ ಮಾಡಾಕತ್ತೀನಿ. ಏನಪ್ಪ ಅಂತಂದ್ರೆ ವಿಶೇಷ ಇವತ್ತು ಹೊಸ ಕಾರ್ ತೊಗೊಂಬರಕ್ಕೆ ಹೊಂಟೀವಿ. ಹಳೆ ಕಾರನ್ನ ಮಾರಿದೆ, ಚಲೋ ಇತ್ತು. ಆದರೂ ಹೊಸ ಕಾರ್ ಬೇಕಾಗಿತ್ತು, ಅದಕ್ಕೆ ಹೊಸ ಕಾರ್ ತಗೊಂಡಿದ್ದೀನಿ. ಯಾವ ಕಾರ ಏನು ಅಂತ ಹೇಳ್ತಾರೆ ತೋರಿಸ್ತೀನಿ. ಮೊದಲಿಗೆ ಈಕಿ ನನ್ನ ಮಗಳು ದಿಯಾ ಅಂತ ಹೇಳಿ ಬರಾಕಂತಾರೆ. ಆಮೇಲೆ ನನ್ನ ಜೊತೆ ನಮ್ಮ ಫ್ಯಾಮಿಲಿ, ಆಮೇಲೆ ನಮ್ಮ ಸಿಸ್ಟರ್ ಸಂದೀಪ ಎಲ್ಲರೂ ಬರಾಕಂತಾರೆ. ಆಮೇಲೆ ನಮ್ಮ ಕುಚ್ ಫ್ರೆಂಡ್ ಮುಂದೆ ಗಾಡಿ ಹೊಡ್ಯಾಕತ್ತವರು. ನಮ್ಮ ಗಾಡಿ ಅಲ್ಲಿ ಪಾರ್ಕ್ ಮಾಡಿ ಶೋರೂಮಿಗೆ ಬಂದ್ವಿ. ಓಕೆ, ಇದು ರೆನಾಲ್ಟ್ ಶೋರೂಮ್ ಬೆಳಗಾವಿ ಅಂಥೇಳಿ. ಸೊ ಇಲ್ಲೇ ನಮ್ಮ ಗಾಡಿ ಐತಿ. ಯಾವ ಗಾಡಿ ಅಂತ ಹೇಳ್ತಾರೆ ನೋಡ್ರು, ಒಳಗೆ ಹೋಗಿ ನೋಡೋಣ ಬರ್ರಿ. ಸೊ ಆಲ್ರೆಡಿ ನಮ್ಮಂದೆಲ್ಲ ಇಲ್ಲಿ ಬಂದು ಕುಂತಾರು. ನಮ್ಮ ಡ್ರೈವರ್ ಸಾಗರ, ವೈಫ್, ಆಮೇಲೆ ನಮ್ಮ ಫ್ರೆಂಡ್. ಸೊ ಇವರ ನಮ್ಮ ಪೂರ ಗಾಡಿದೆಲ್ಲ ತಂದು ಕೊಟ್ಟವರು. ಓಕೆ, ಈಗೆಲ್ಲ ಗಾಡಿದು ಡಾಕ್ಯುಮೆಂಟ್ಸ್ ಏನೇನು ಸೈನ್ ಇತ್ತು ಅದೆಲ್ಲ ಸೈನ್ ಮಾಡಿದೆ. ಈಗ ನೆಕ್ಸ್ಟ್ ಇನ್ನೊಂದು 15 ಮಿನಿಟ್ಸ್ ಆಗ್ತದೆ. 15 ಮಿನಿಟ್ಸ್ ಆದಮೇಲೆ ಗಾಡಿ ಅನ್ವೀಲಿಂಗ್ ಆಗ್ತೈತಿ. ಸೊ 15 ಮಿನಿಟ್ಸ್ ವೇಟ್ ಮಾಡೋಣ. ನನ್ನ ಮಗ ಫುಲ್ ಎಕ್ಸೈಟೆಡ್ ಆಗಿದ್ದಾನು. ಗಾಡಿ ತೊಗೊಂಡೈತೆ ಅಂತ ಹೇಳಿ ಇವತ್ತು ಸಾಲಿ ಹೋಗಕ್ಕೆ ಬರೀ ಅನ್ನತ್ತಿದ್ದ. ಆದರೂ ಸಾಲಿ ಕಳಿಸಿದ್ನಿ, ಅದ್ರ ಸಂಬಂಧ ಲೇಟ್ ಆದ ಬರೋದು. Happy birthday to you. Happy birthday to you. Happy birthday to you. Happy birthday to you. ಪೂಜೆ ಆಯಿತು. ಆಮೇಲೆ ರೆನಾಲ್ಡ್ಸ್ ಬೆಳಗಾವಿದವರು ಸರ್ವಿಸ್ ಚಲೋ ಕೊಟ್ಟರು ನಮಗೆ. ಯಾವುದೇ ಥರನೂ ಪ್ರಾಬ್ಲಮ್ ಇಲ್ಲ. ಥ್ಯಾಂಕ್ ಯು ವೆರಿ ಮಚ್ ಸರ್. ಆ್ಯಂಡ್ ಭಾಳ ದಿವಸದ ಮೇಲೆ ವಿಡಿಯೋ ಹಾಕಾಕತ್ತೀನಿ. ನೋಡ್ರಿಪ್ಪ, ಯಾರು ಹೊಸ್ದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಈಗ ಗಾಡಿ ಪೂಜೆ ಅಂತೂ ಆಯಿತು. ಇನ್ನು ಮನೆ ಕಡೆ ಹೋಗೋದು ಮತ್ತೆ. ಓಕೆ, ಗಾಡಿ ತೊಗೊಂಡು ಮನೆಗೆ ಹೊಂಟೇವಿ. ಈಗ ಮೊದಲು ಮನೆಗೆ ಹೋಗೋದಿಲ್ಲ, ಅದಕ್ಕಿಂತ ಮುಂಚೆ ನಾವು ಬೆಳಗಾವಿ ದೇವತೆ, ಆದಿಶಕ್ತಿ ದೇವತೆ ಅಂತ ಮಂಗೈ ದೇವಿಗೆ ಹೋಗ್ತೀವಿ. ಅಲ್ಲಿಂದ ಗಾಡಿ ತೊಗೊಂಡು ಹೋಗ್ತೀವಿ. ಗಾಡಿ ಕಂಫರ್ಟೇಬಲ್ ಐತಿ. ಬಿಸಿಲು ಭಾಳ ಇರೋದ್ರಿಂದ AC ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಟ್ರಾಫಿಕ್ಕು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸ್ಲೋ ಇದ್ದೀವಿ. ಹೆಂಗೆ ಅನ್ಸೋದು ತಾರು? ಗಾಡಿ ಹೊಸ ತೊಗೊಂಡಿವಿ, ಹೆಂಗೆ ಅನ್ಸಕತ್ತೈತಿ ನನಗೆ? ಚಲೋ ಅನ್ಸೈತಿ. ಮಮ್ಮಿ ಕೇಳ ಹೆಂಗ ಅನ್ಸೈತಿ ಹೇಳಿಲ್ಲ? ಚಲೋ ಅನ್ಸೈತಿ.
ವಿಡಿಯೋ ಮಾಡಕತ್ತಾರು ನನ್ನ ಫ್ರೆಂಡ್ ಅರುಣ. ಸರ ಹೆಂಗೆ ಅನ್ಸತ್ರಿ ಗಾಡಿ? ಸರ್ ಇದ್ರ ಜೋಡಿ ಒಂದು ಮರಿ ಹಾಕಿದ್ರಿ ಕೊಡಿಲ್ರಿ ನಮ್ಮ ಕೈ ಕೊಡ್ಲಿಲ್ಲ ಅಂದ್ರೆ ಅವ್ರು ಇನ್ನೊಂದು 9-10 ಲಕ್ಷ ರೂಪಾಯಿ ಕೊಡಂತ ಹೇಳ್ತಾರೆ. ಈಗ ಕರೆ ಇದನ್ನ 2-3 ದಿವಸ ಇಟ್ಕೇಶಲ್ಲಿ ಮರಿ ಹಾಕ್ಸಿದ್ವಲ್ರಿ. ಆ್ಯಕ್ಚುಲಿ ನಂದು ಆಲ್ರೆಡಿ ಮೊದಲು 2 ಗಾಡಿ ಇದ್ದು, ಬಟ್ ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಂಡು ಯೂಸ್ ಮಾಡ್ತಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಹೊಸ ಗಾಡಿ ತೊಗೊಂಡಿದ್ದೀನಿ. ನನಗೆ ಭಾಳ ಖುಷಿ ಆಗತ್ತೆ. ಅಂಥದ್ರಾಗೂ ಇವತ್ತು ನನ್ನ ಬರ್ತ್ಡೇ ದಿವಸ ನಾನು ಗಾಡಿ ಸೆಲ್ಫ್ ಗಿಫ್ಟ್ ಮಾಡ್ಕೊಂಡಿದ್ದು ಭಾಳ ಖುಷಿ ಆಗೈತಿ. ಸೆಲ್ಫ್ ಗಿಫ್ಟ್ ಅಂದ್ರೆ ನಾವು ಒಬ್ಬನೇ ಅಲ್ಲ, ವೈಫ್ನೂ ಸಪೋರ್ಟ್ ಮಾಡಿದ ಗಾಡಿ ತೊಗೊಳಕ್ಕೆ. ಸೊ ಥ್ಯಾಂಕ್ ಯು ಸ್ಕೂಟಿ. ಆಮೇಲೆ ಅದೇ ರೀತಿಯಾಗಿ ಖುಷಿ ಭಾಳ ಆಗತೈತಿ ಅಷ್ಟೇ. ಖುಷಿ ಒಳಗೆ ಏನು ಹೇಳಬೇಕು ಮಾತಾಡಬೇಕು ನನಗೂ ತಿಳಿತಾ ಇಲ್ಲ. ಎಲ್ಲರಿಗೂ ಒಂದು ಆಸೆ ಇರ್ತೈತಿ ಹೊಸ ಕಾರ್ ತೊಗೊಳ್ಬೇಕಂತ. ಯಾಕಂದ್ರೆ ನಾನೀಗ ಆ್ಯಕ್ಚುಲಿ ಗಾಡಿ ತೊಗೊಂಡಿದ್ದು ಸೆಕೆಂಡ್ ಬೇಸ್ ಮಾಡಲ್ಲ, ಟಾಪ್ ಎಂಡ್ ತೊಗೋಬೇಕಂತಿತ್ತು. ಬಟ್ ಬೇಡ ಅನ್ನಿಸ್ತಾ ಯಾಕೋ, ಯಾಕಂದ್ರೆ ನಂಗೆ ಆಟೋಮೆಟಿಕ್ ಗಾಡಿ ಇಷ್ಟ ಇಲ್ಲ. ಸೊ ಅದಕ್ಕೆ ಮ್ಯಾನುವಲಿ ಇದನ್ನ ತೊಗೊಂಡಿದ್ದೀನಿ. ಅದು ನಂತರ ಡ್ರೈವ್ ಮಾಡೋಕೆ ಕಂಫರ್ಟ್ ಐತಿ. 7 ಸೀಟರ್ ಐತಿ. ಫ್ಯಾಮಿಲಿಗೆ ಬೆಸ್ಟ್ ಕಾರ್ ಅಂತೇಳಿ ನನಗೆ ಅನ್ಸತ್ತೈತಿ. ನೋಡೋಣ, ಇನ್ನೊಂದು 2 ತಿಂಗಳು ಬಿಟ್ಟು ಈ ಗಾಡಿದು ರಿವ್ಯೂ ಬಂದು ನಾನು ಮಾಡ್ತೀನಿ ಯಾವ ಥರ ಅನ್ನಿಸ್ತಂತ. ಆಫ್ಟರ್ 2 ಮಂತ್ಸ್ ಸದ್ಯಕ್ಕೆ ಈಗ ಚಲೋ ಅನ್ಸತ್ತೈತಿ. ಹೊರಗೆ ಹೊಸ ಗಾಡಿ ಎಲ್ಲ ಚಲೋ ಅನ್ನಿಸ್ತಾವೆ. 2 ತಿಂಗಳು ಹೊಡೆದು ನೋಡಿದಾಗ ಗೊತ್ತಾಗತ್ತೆ ಏನಂತ ಹೇಳ್ತಾರೆ. ನೋಡೋಣ ಏನಂತ ಹೇಳಿ. ಓಕೆ, ಇವಾಗ ಮಂಗೈ ಗುಡಿ ಕಡೆ ಬಂದಿದ್ದೀವಿ. ಇಲ್ಲಿ ಗಾಡಿ ಪೂಜೆ ಮಾಡ್ಸಕತ್ತೀವಿ ಸ್ವಾಮಿಗಳ ಕಡೆ. ಗಾಡಿ ಮನೆ ಕಡೆ ತಂದ್ವಿ. ಗಾಡಿ ಈ ಥರ ಐತಿ ಫೈಬರ್. ನಮಸ್ಕಾರ ಸರ್. ಥ್ಯಾಂಕ್ ಯು ವೆರಿ ಮಚ್ ಸರ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಗಾಡಿ ಬಂದು ಈ ಥರ ಇದೆ ನೋಡ್ರಿ. ನಮಗಂತೂ ಭಾಳ ಖುಷಿ ಆಗೈತಿ. ಓಕೆ, ಸಾಕಿಲ್ಲ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.